3. en ಒಟ್ಟನ್ನು ಬಳಸಿರುವ ಎಸಕ ಪದಗಳು. ಇಂಗ್ಲಿಷ್ನಲ್ಲಿ en ಒಟ್ಟನ್ನು ಹೆಸರು ಪರಿಚಯಗಳಿಗೆ ಸೇರಿಸಿ ಎಸಕ ಪದಗಳನ್ನು ಪಡೆಯಲು ಬರುತ್ತದೆ. ಥಿಕ್, ಥಿಕ್ಕನ್. ಕನ್ನಡದಲ್ಲಿ ಇವಕ್ಕೆ ಸಾಟಿಯಾಗುವಂತೆ ಕೆಲವೆಡೆಗಳಲ್ಲಿ ಹೆಸರು ಪರಿಚಯಗಳಿಗೆ ಇಲ್ಲವೇ ಹೆಸರು ಪದಗಳಿಗೆ ಇಸು ಒಟ್ಟನ್ನು ಸೇರಿಸಿ ಎಸಕ ಪದಗಳನ್ನು ಪಡೆಯಲು ಬರುತ್ತದೆ. ಆದರೆ ಬೇರೆ ಕೆಲವೆಡೆಗಳಲ್ಲಿ ಅವಕ್ಕೆ ಯಾವುದಾದರೊಂದು ಎಸಕ ಪದವನ್ನು ಸೇರಿಸಿ ಕೂಡು ಪದಗಳನ್ನು ಪಡೆಯಬೇಕಾಗುತ್ತದೆ. 1. ಇಸು ಒಟ್ಟಿನ ಬಳಕೆ. ಬ್ರಾಡ್ ಅಗಲ, ಬ್ರಾಡನ್ ಅಗಲಿಸು. ಲೂಸ್ ಸಡಿಲು, ಲೂಸನ್ ಸಡಿಲಿಸು. ಅವೇಕ್ ಎಚ್ಚರ, ಅವೇಕನ್ ಎಚ್ಚರಿಸು. ಡಾರ್ಕ್ ಕತ್ತಲೆ, ಡಾರ್ಕನ್ ಕತ್ತಲಿಸು. 2. ಕೂಡು ಪದದ ಬಳಕೆ. ರೆಡ್ ಕಿಸು, ರೆಡ್ಡನ್ ಕಿಸುಗಟ್ಟು. ಶಾರ್ಟ್ ಮೊಟಕು, ಶಾರ್ಟನ್ ಮೊಟಕುಗೊಳಿಸು. ಡೆಫ್ ಕಿವುಡು, ಡೆಫನ್ ಕಿವುಡಾಗಿಸು. ಲೈಟ್ ಹಗುರ, ಲೈಟನ್ ಹಗುರಗೊಳಿಸು. ಡೀಪ್ ಆಳ, ಡೀಪನ್ ಆಳ ಹೆಚ್ಚಿಸು. ಕೆಲವೆಡೆಗಳಲ್ಲಿ ಈ ಒಟ್ಟನ್ನು ಸೇರಿಸಿದ ಎಸಕ ಪದಗಳಿಗೆ ಸಾಟಿಯಾಗುವಂತೆ ಕನ್ನಡದಲ್ಲಿ ಯಾವ ಒಟ್ಟನ್ನು ಸೇರಿಸದ ಎಸಕ ಪದಗಳೇ ಇರುತ್ತವೆ. ಅಂತಹ ಕಡೆಗಳಲ್ಲಿ ಅವಕ್ಕೆ ಸಂಬಂಧಿಸಿದ ಹೆಸರು ಪರಿಚಯಗಳನ್ನು ಪಡೆಯಲು ಎಸಕ ಪದಗಳ ಪರಿಚಯ ರೂಪಗಳನ್ನು ಬಳಸಬೇಕಾಗುತ್ತದೆ. ಇಂತಹ ಕೆಲವು ಕಡೆಗಳಲ್ಲಿ ಬೇರೆಯೇ ಪರಿಚಯ ಪದಗಳು ಇರಬಲ್ಲುವು. ಮಾಯ್ಸನ್ ನಾದು, ಮಾಯ್ಸ್ಟ್ ನಾದಿದ. ಥಿಕ್ಕನ್ ಹೆರು, ಥಿಕ್ ಹೆತ್ತ ದಪ್ಪ. ವೀಕನ್ ಸೊಪ್ಪು, ವೀಕ್ ಸೊಪ್ಪಿದ ಬಡ. ರೈಪನ್ ಕಳಿ, ರೈಪ್ ಕಳಿತ. ಸ್ಟಿಫನ್ ಸೆಟೆ, ಸ್ಟಿಫ್ ಸೆಟೆದ. 4. ಯಾವ ಒಟ್ಟನ್ನು ಸೇರಿಸದ ನೇರವಾದ ಬಳಕೆ. ಇಂಗ್ಲಿಷ್ನ ಹಲವು ಹೆಸರು ಪದಗಳನ್ನು ಅವಕ್ಕೆ ಯಾವ ಒಟ್ಟನ್ನು ಸೇರಿಸದೆ ಹಾಗೆಯೇ ಎಸಕ ಪದಗಳಾಗಿ ಬಳಸಲಾಗುತ್ತದೆ. ಎತ್ತುಗೆಗಾಗಿ ಫಿಶ್ ಎಂಬ ಹೆಸರು ಪದವನ್ನು ಮೀನು ಎಂಬ ಹುರುಳಿನಲ್ಲಿ ಹೆಸರು ಪದವಾಗಿಯೂ ಬಳಸಲು ಬರುತ್ತದೆ ಮತ್ತು ಮೀನು ಹಿಡಿ ಎಂಬ ಹುರುಳಿನಲ್ಲಿ ಎಸಕ ಪದವಾಗಿಯೂ ಬಳಸಲು ಬರುತ್ತದೆ. ಕೆಲವು ಹೆಸರು ಪರಿಚಯಗಳನ್ನು ಈ ರೀತಿ ಎಸಕ ಪದಗಳಾಗಿ ಬಳಸಲಾಗುತ್ತದೆ. ಎತ್ತುಗೆಗಾಗಿ ಡ್ರೈ ಎಂಬ ಹೆಸರು ಪರಿಚಯನ್ನು ಒಣ ಎಂಬ ಹುರುಳಿನಲ್ಲಿ ಹೆಸರು ಪರಿಚಯಾಗಿಯೂ ಬಳಸಲು ಬರುತ್ತದೆ ಮತ್ತು ಒಣಗು ಎಂಬ ಹುರುಳಿನಲ್ಲಿ ಎಸಕ ಪದವಾಗಿಯೂ ಬಳಸಲು ಬರುತ್ತದೆ. ಆದರೆ ಕನ್ನಡದಲ್ಲಿ ಹೆಸರು ಪದಗಳನ್ನಾಗಲಿ ಹೆಸರು ಪರಿಚಯಗಳನ್ನಾಗಲಿ ಈ ರೀತಿ ನೇರವಾಗಿ ಎಸಕ ಪದಗಳ ಹುರುಳಿನಲ್ಲಿ ಬಳಸಲು ಬರುವುದಿಲ್ಲ. ಹಾಗಾಗಿ ಇಂತಹ ಕಡೆಗಳಲ್ಲಿ ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗಬಲ್ಲ ಪದಗಳನ್ನು ಕನ್ನಡದಲ್ಲಿ ಉಂಟು ಮಾಡಲು ಬೇರೆ ಹಮ್ಮುಗೆಗಳನ್ನು ಬಳಸಬೇಕಾಗುತ್ತದೆ. ಹೆಸರು ಪದಗಳ ಬಳಕೆ. ಹೆಚ್ಚಿನ ಕಡೆಗಳಲ್ಲೂ ಈ ರೀತಿ ಎಸಕ ಪದಗಳಾಗಿ ಬಳಕೆಯಾಗುವ ಇಂಗ್ಲಿಷ್ ಹೆಸರು ಪದಗಳು ಎಂತಹ ಎಸಕದ ಹುರುಳನ್ನು ಪಡೆಯುತ್ತವೆಯೋ ಅದನ್ನು ತಿಳಿಸುವಂತಹ ಎಸಕ ಪದಗಳನ್ನು ಹೆಸರು ಪದಗಳೊಂದಿಗೆ ಸೇರಿಸಿರುವ ಕೂಡು ಪದಗಳನ್ನು ಕನ್ನಡದಲ್ಲಿ ಬಳಸಬೇಕಾಗುತ್ತದೆ. ಇಂಗ್ಲಿಷ್ ಹೆಸರು ಪದಗಳು ಯಾವ ಒಟ್ಟನ್ನು ಸೇರಿಸದೆ ಹಾಗೆಯೇ ಎಸಕ ಪದಗಳಾಗಿ ಬಳಕೆಯಾಗುವಾಗ ಅವು ಗುರುತಿಸುವ ಪಾಂಗಿಗೆ ಸಂಬಂಧಿಸಿದಂತೆ ಮುಖ್ಯವಾಗಿ ಕೆಳಗೆ ಕೊಟ್ಟಿರುವ 7 ಬಗೆಯ ಹುರುಳುಗಳು ಸೇರಿಕೊಳ್ಳುತ್ತವೆ. ಈ ಹುರುಳುಗಳನ್ನು ಪಡೆಯಲು ಕನ್ನಡದಲ್ಲಿ ಎಂತಹ ಎಸಕ ಪದಗಳನ್ನು ಅವುಗಳೊಂದಿಗೆ ಕೂಡು ಪದಗಳಲ್ಲಿ ಬಳಸಲು ಬರುತ್ತದೆ ಎಂಬುದನ್ನು ಕೆಳಗೆ ಕೊಟ್ಟಿರುವ ಎತ್ತುಗೆಗಳು ತೋರಿಸಿಕೊಡುತ್ತವೆ. 1. ಪಾಂಗಿನ ಒಳಗೆ ಇಲ್ಲವೇ ಮೇಲೆ ಇರಿಸುವುದು. ಲ್ಯಾಂಡ್ ನೆಲ, ಲ್ಯಾಂಡ್ ನೆಲಮುಟ್ಟು. ಬಾಟಲ್ ಕುಪ್ಪಿ, ಬಾಟಲ್ ಕುಪ್ಪಿ ತುಂಬು. ಕಾರ್ನರ್ ಮೂಲೆ, ಕಾರ್ನರ್ ಮೂಲೆ ಸೇರಿಸು. ಶೆಲ್ಫ್ ಅರೆ, ಶೆಲ್ವ್ ಅರೆ ಸೇರಿಸು. 2. ಪಾಂಗನ್ನು ಒದಗಿಸುವುದು. ಬಟರ್ ಬೆಣ್ಣೆ, ಬಟರ್ ಬೆಣ್ಣೆ ಹಚ್ಚು. ಗ್ರೀಸ್ ಜಿಡ್ಡು, ಗ್ರೀಸ್ ಜಿಡ್ಡು ಹಚ್ಚು. ಎಕ್ಸ್ಕ್ಯೂಸ್ ಹೆಳೆ, ಎಕ್ಸ್ಕ್ಯೂಸ್ ಹೆಳೆ ಕೊಡು. ಕ್ರೆಡಿಟ್ ಕಡ, ಕ್ರೆಡಿಟ್ ಕಡ ಕೊಡು. ಡ್ರೀಮ್ ಕನಸು, ಡ್ರೀಮ್ ಕನಸು ಕಾಣು. 3. ಪಾಂಗನ್ನು ಇಲ್ಲವಾಗಿಸುವುದು. ಸ್ಕಿನ್ ತೊಗಲು, ಸ್ಕಿನ್ ತೊಗಲು ಸುಲಿ. ಪೀಲ್ ಸಿಪ್ಪೆ, ಪೀಲ್ ಸಿಪ್ಪೆ ಸುಲಿ. ಕೋರ್ ತಿರುಳು, ಕೋರ್ ತಿರುಳು ಕಳೆ. ಡಸ್ಟ್ ದುಂಬು, ಡಸ್ಟ್ ದುಂಬು ಹೊಡೆ.
4. ಪಾಂಗನ್ನು ಬಳಸಿ ಒಂದು ಎಸಕವನ್ನು ಎಸಗುವುದು. ಬೇಲ್ ಹೊಣೆ ನಿಲ್ಲು. ಬಾಂಬ್ ಸಿಡಿಗುಂಡಿಕ್ಕು. ಡ್ಯಾಮ್ ಒಡ್ಡು ಹಾಕು. ಲಾಕ್ ಬೀಗ ಹಾಕು. ಸೈನ್ ಒಪ್ಪ ಹಾಕು. 5. ಪಾಂಗಾಗುವುದು. ಕ್ರೌಡ್ ಇಟ್ಟಣಿಸು. ಬ್ಲಿಸ್ಟರ್ ಹೊಪ್ಪಳಿಸು. 6. ಪಾಂಗಾಗಿ ಮಾಡುವುದು. ಕ್ರಿಪಲ್ ಹೆಳವನಾಗಿಸು. ಗ್ರೂಪ್ ಗುಂಪಿಸು. ಕ್ಯಾಶ್ ಕಾಸಾಗಿಸು. ಎಂಡ್ ಕೊನೆಗಾಣಿಸು. 7. ಪಾಂಗಿನಲ್ಲಿ ಹೋಗುವುದು ಇಲ್ಲವೇ ಕಳುಹಿಸುವುದು. ಬೈಸೈಕಲ್, ಬಸ್, ಬೋಟ್ ಎಂಬಂತಹ ಬಂಡಿಗಳಲ್ಲಿ ಹೋಗುವುದನ್ನು ಮತ್ತು ಶಿಪ್, ಮೇಲ್ ಎಂಬಂತಹ ಪಾಂಗುಗಳ ಮೂಲಕ ಕಳುಹಿಸುವುದನ್ನು ತಿಳಿಸುವುದಕ್ಕಾಗಿ ಆ ಹೆಸರು ಪದಗಳನ್ನು ಇಂಗ್ಲಿಷ್ನಲ್ಲಿ ಎಸಕ ಪದಗಳಾಗಿ ಬಳಸಲಾಗುತ್ತದೆ. ಆದರೆ ಕನ್ನಡದಲ್ಲಿ ಇಂತಹ ನನಸಿನ ಹೆಸರು ಪದಗಳನ್ನು ಎಸಕ ಪದಗಳೊಂದಿಗೆ ನೇರವಾಗಿ ಪತ್ತುಗೆ ಒಟ್ಟಿನ ನೆರವಿಲ್ಲದೆ ಬಳಸಲು ಬರುವಂತೆ ತೋರುವುದಿಲ್ಲ. ಇದೇ ಕಾರಣಕ್ಕಾಗಿ ಕಾರಿಸು, ಬಸ್ಸಿಸು ಎಂಬಂತಹ ಬಳಕೆಗೆ ಬರಲಿಲ್ಲ. ಇಂತಹ ಎಸಕ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಕಾಲ್ಬಂಡಿಯಲ್ಲಿ ಹೋಗು, ಹಡಗಿನಲ್ಲಿ ಕಳಿಸು ಎಂಬಂತಹ ನುಡಿತಗಳನ್ನು ಬಳಸಬೇಕಾಗುತ್ತದಲ್ಲದೆ ಹೆಚ್ಚು ಅಡಕವಾದ ಎಸಕ ಪದ ಕೂಡು ಪದಗಳನ್ನು ಉಂಟು ಮಾಡಲು ಬರುವ ಹಾಗೆ ತೋರುವುದಿಲ್ಲ. ಹೆಸರು ಪರಿಚಯಗಳ ಬಳಕೆ. ಯಾವ ಒಟ್ಟನ್ನೂ ಸೇರಿಸದೆ ಹಾಗೆಯೇ ಎಸಕ ಪದಗಳಾಗಿ ಬಳಕೆಯಾಗುವ ಹೆಸರು ಪರಿಚಯಗಳಿಗೆ ಮುಖ್ಯವಾಗಿ ಪರಿಚಯನ್ನು ಪಡೆಯುವುದು ಮತ್ತು ಪರಿಚಯನ್ನು ಹೆಚ್ಚಿಸುವುದು ಎಂಬ 2 ಬಗೆಯ ಹುರುಳುಗಳು ದೊರಕುತ್ತವೆ. ಈ ಹುರುಳುಗಳನ್ನು ಪಡೆಯಲು ಕನ್ನಡದಲ್ಲಿ ಹೆಸರು ಪರಿಚಯಗಳಿಗೆ ಇಸು ಒಟ್ಟನ್ನು ಸೇರಿಸಿ ಬಳಸಬಹುದು. ಇಲ್ಲವೇ ಅವಕ್ಕೆ ಎಸಕ ಪದಗಳನ್ನು ಸೇರಿಸಿ ಪಡೆದ ಕೂಡು ಪದಗಳನ್ನು ಬಳಸಬಹುದು. 1. ಇಸು ಒಟ್ಟಿನ ಬಳಕೆ. ಡ್ರೈ ಗಾರಿಸು. ಕೂಲ್ ತಂಪಿಸು. ಇಚ್ ತುರಿಸು. 2. ಕೂಡು ಪದದ ಬಳಕೆ. ಡರ್ಟಿ ಕೊಳಕಾಗಿಸು. ಹಂಬಲ್ ಕೀಳ್ಮಾಡು. ಎಂಟಿ ಬರಿದು ಮಾಡು. ನ್ಯಾರೋ ಇರುಕುಗೊಳಿಸು. ಯೆಲ್ಲೋ ಮಂಜಳಾಗಿಸು.